ಒಂದೇ ಒಂದು ಸಣ್ಣ ಕತೆ ಹೇಳ್ಬಿಡ್ತೀನಿ. ರಾಜರ ಮನೆಯಲ್ಲಿ ಈ ಹೂವಕ್ಕೆ ತೋಟ ಇತ್ತಲ್ಲ, ಅಲ್ಲಿ ಹೂವ ತೆಗೆಯುವ ಕೆಲಸ ಸರ್. ಮಲ್ಲಿಗೆ ಹೂಗಳೆಲ್ಲ ಕಿತ್ಕೊಂಡ್ಬಂದು ರಾಶಿ ಮಾಡಿ ಅದನ್ನ ತಗೊಂಡ್ಬಂದು ರಾಜನ್ ಕೊಟ್ಟರೆ ರಾಜ ಬೇಷ್ ಅಂತೇಳಿ ಆ ಮಲ್ಲಿಗೆನೆ ರಾಜ ರಾಣಿಗೋ ಇಲ್ಲ ದೇವ್ರಿಗೋ ಯೂಸ್ ಮಾಡ್ತಿದ್ದ. ಒಂದ್ಸಲಿ ಹೂವ ಕಿತ್ಕೊಂತಾ ಇದ್ರಂತೆ, ಕೀಳ್ತಾ ಇದ್ರೆ ಒಂದ್ ಸ್ವಲ್ಪ ನನ್ನ ಹೆಂಡತಿ ತೊಗೊಂಡ್ರೆ ಹೆಂಗಿರುತ್ತೆ ಇದನ್ನ ಪ್ಲೀಸ್ ಇರೋ ರಾಜನ್ ಕೇಳೋಣ, ಹಂಗೆ ಕಳ್ತನ ಮಾಡೋಕ್ಕಾಗಲ್ವಲ್ಲ ಅಂತೇಳಿ ಬುಟ್ಟಿ ತೊಗೊಂಡೋಗಿ ರಾಜನ್ಗೆ ರಾಜ ಒಂದೊಂದು ಸಣ್ಣ ಏನೋ ಒಂದು ಬಗ್ಸೆ ಹೂವು ಕೊಡಿ ನನ್ನ ಹೆಂಡತಿಗೆ ತೊಗೊಂಡೋಗಿ ಅದಕ್ಕೇನ ತೊಗೊಂಡೋಗು. ಆ ಹೂವು ತಗೊಂಡು ಅಲ್ಲಿ ಎರಡು ಕೈಲಿ ಹಿಂಗೆ ಹಿಡ್ಕೊಂಡು ಓಡ್ತಾರೆ ಹೆಂಡತಿ ಕೊಡೋದಕ್ಕೆ. ಜೋರು ಮಳೆ, ಅಲ್ಲೆಲ್ಲ ಒಂದು ಹೊಂಡದಲ್ಲಿ ಆ ನೀರಲ್ಲಿ ಕಾಲಿಟ್ಬಿಟ್ಟು ಬಿದ್ದೋಗ್ತಾರೆ. ಅಲ್ಲಿ ಬಿತ್ತರೆ ಹೂವು ಎಲ್ಲ ನೀರಲ್ಲಿ ಬಿಡುತ್ತೆ, ಕೊಚ್ಚಿ ನೀರಲ್ಲಿ. ಆದರೂ ಬಿಡಲ್ಲ ಅವರು. ಮಳೆ ಬರ್ತಾ ಇದೆ, ಆ ಹೂವನ್ನೆಲ್ಲ ಪಾಪ ಒಂದೊಂದೇ ಬಿಡಿಸಿ ಎಲ್ಲನೂ ತಿರುಗಿ ಮಾಡಿ ಕೈ ತೊಗೊಂಡು ಓಡ್ತಾರೆ ಮನೆ ಮುಂದೆ. ಮಳೆ ನಿಂತಿದೆ, ಮನೆ ನೋಡ್ತಾರೆ. ಮನೆಯಿಂದ ದೊಡ್ಡ ಕಾಮನ ಬಿಲ್ ಬಂದಿದೆ. ಬಹಳ ಖುಷಿಯಾಗುತ್ತೆ ಅವ್ರಿಗೆ. ನಾನು ಹೆಂಡತಿ ಎಷ್ಟು ಸಂತೋಷ ಪಡೋದಿಲ್ಲ ಈ ಒಂದು ವಾತಾವರಣದಲ್ಲಿ ಅಂತಲೇ. ಈ ಬ್ಯಾಂಬೂಲ್ ಹಾಕಿರೋ ಗೇಟ್ ಅಲ್ವಾ, ಗೇಟ್ನ ಓಪನ್ ಮಾಡಿ ಒಳಗೆ ಓಡೋಗಿ ನಂಜಿ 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 ಅಂತ ಬಾಗಿಲು ಹೊಡಿತಾರೆ. ಅವಳು ಬರ್ತಾನೆ ಇಲ್ಲ. ಅವಳು ಯಾಕೆ ಇವಳು ಬರ್ತಾ ಇಲ್ಲ ಅಂತೇಳಿ ಹಂಗೆ ನೋಡ್ತಾರೆ. ಮನೆ ಬೀಗ ಹಾಕಿದೆ, ಬೀಗ ತುಕ್ಕಿಡ್ದಿದೆ. ಅವಳು ಸತ್ತು ಯಾವುದೋ ಕಾಲ ಆಗಿದೆ. ಅಲ್ಲಿ ಅವರು ಕಣ್ಣಲ್ಲಿ ನೀರು ಹಾಕೊಂಡು ಆ ಮಲ್ಲಿಗೆನೆಲ್ಲ ತೊಗೊಂಡೋಗಿ ಹಿತ್ತಲ ಕಡೆ, ಅವಳ ನೆನಪಲ್ಲಿ ಅವಳ ಸಮಾಧಿ ಹಿತ್ತಲಲ್ಲಿದೆ, ಅಲ್ಲಿ ಹಾಕ್ತಾರೆ. ಅದು ಯಾರಾದ್ರೂ ಈ ರೇಂಜ್ಗೆ ಒಂದು ಹೆಂಡತಿನ ಪ್ರೀತಿಸೋದು, ಆಮೇಲೆ ಆ ನೆನಪುಗಳಲ್ಲೇ ಅವ್ರು ಜೀವನ ಮಾಡ್ತಾ ಇದ್ದಾರೆ. ಮತ್ತೆ ಬರ್ತಾಳೆ ಅನ್ನೋದು. ಅದಕ್ಕೆ ಅವ್ರು ಹೇಳಿದ್ರು ಹಗಲೋಡತ್ತೆ ರಾತ್ರಿ ಬಂತಂತ ಅಂಜಬೇಡ, ರಾತ್ರಿ ಮುಗಿದ್ಮೇಲೆ ಆಗ್ಲಿ ಬಂದೇ ಬರ್ತೆ, ನೀನ್ ಬಂದೇ ಬರ್ತೀಯ, ಅದೇ ನನ್ ಗಂಜಿ ಅಂತಾರ ಅವರು. ಹಗಲೋಡತ್ತೆ ರಾತ್ರಿ ಬಂತಂತಂಜಿ, ರಾತ್ರಿ ಮುಗ್ದೋದ್ರಾಗ್ಲೇ ಅಲ್ವಾ ನಂಜಿ. ಹಗಲೋಡತ್ತೆ ರಾತ್ರಿ ಬಂತಂತಂಜಿ, ರಾತ್ರಿ ಮುಗ್ದೋದ್ರಾಗ್ಲೇ ಅಲ್ವಾ ನಂಜಿ. ರಾತ್ರಿ ಬಿತ್ತು ಹಗ್ಲೇ ಬತ್ತು, ಹೋಗೋದ್ ಮಳ್ಳಿ ಬರೋದ್ ಕಲ್ವಾ ನಂಜಿ. ಆ ನಂಬಿಕೆ ನನ್ ಜೀವ ಉಳ್ಸೋ